कम बैक टू माय यूट्यूब चैनल वीडियो नानु याव रीति नेचुरल मेकअप ना ಮಾಡ್ಕೊಬಹುದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದೀನಿ ಅದು ಕೂಡ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಬರುವಂತ ಮೇಕಪ್ ಪ್ರಾಡಕ್ಟ್ಸ್ ನ ಇಟ್ಕೊಂಡು ಮೇಕಪ್ ನ ಮಾಡ್ಕೊಬಹುದು ಸೋ ವಿಡಿಯೋನ ಸ್ಕಿಪ್ ಮಾಡದಂಗೆ ಕೊನೆ ತನಕ ನೋಡಿ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ನೀವೇನಾದರೂ ನನ್ನ ಚಾನೆಲ್ ನ ಹೊಸದಾಗಿ ನೋಡ್ತಾ ಇದ್ರೆ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರುವಂತ ಬೆಲ್ ಐಕಾನ್ ನ ಕ್ಲಿಕ್ ಮಾಡೋದ್ ಮರಿಬೇಡಿ ಸೋ ದಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮೆಲ್ಲರಿಗೂ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ಬರುತ್ತೆ ನಾನು ಹಲವಾರು ರೀತಿ ಮೇಕಪ್ ವಿಡಿಯೋಸ್ ನ ಮಾಡಿ ಅಪ್ಲೋಡ್ ಮಾಡಿದೀನಿ ಸಿಂಪಲ್ ಮೇಕಪ್ ಲುಕ್ ಆಗಿರಬಹುದು ಅಥವಾ ಕಾಲೇಜ್ ಮೇಕಪ್ ಲುಕ್ ಅಥವಾ फेस्टिवल ग्लैम अपेल्ला अपलोड मारी बट रीति नेचुरल मेकअप लुक ना यावत्तू ट्राई मारलिल्ल वाई नॉट निम्म जोते कूड़ा शेयर माड्कोबारदु अंत ई वीडियो ना स्टार्ट मारिदिनी नोडोण ई मेकअप लुक याव रीति बरुत्ते अंत सो नीवु कूड़ा नन्न जोते नोडी याव रीति ई मेकअप लुक क्रियेट आगुत्ते अंत सो यावदे पार्ट नु कूड़ा स्किप माड्दंगे कोने तनक नोडी सो दट नानु हेगे माड्कोळ्तीनि अंत निमगू कूड़ा ओंदु ऐडिया बरुत्ते नीवु कूड़ा ई लुक ना डेफिनेटली ट्राई मारी निम्म फोटो जोते नन्न इंस्टाग्राम अल्लि ट्याग माडोदन्न मरिबेडि नन्न इंस्टाग्राम अल्लि फॉलो मे स्क्रीन मेले ना लिंक डिस्प्ले आगता है होगी फॉलो सो तुम तड़ा बेड बनी स्टार्ट ये प्रॉडक्ट्स वीडियो यूज मातनी अदर हेसरु मत्ते नानु अदर कॉस्ट कूड़ा निम्म जोते शेयर मातनी निम्गे बेकु अंत अंद्रे यू कैन पर्चेस सो फर्स्ट नानु इल्ली फेस सिरम स्टार्ट माता हेयर सिरम अंत बर्तिदे सो फेस सिरम स्टार्ट माता नानु इल्ली कॉस्ट बंदु 250 रुपीस इदु द डर्माको अवर कंपनी दु तुम्बाने चेन्नागिदे सो नानु मेकअप माड्कोळ्ता अदे रीति निम्म जोते हेळ्ता होग्तीनि सो तुम्बा चेन्नागिरुवंत प्रॉडक्ट निमगे आक्ने मार्क्स आगिरबहुदु स्कार्स आगिरबहुदु एने इद्रुनु तुम्बाने चेन्नागि रिड्यूस माड्ता बरुत्ते इदु इदु जस्ट 3 टू 5 ड्रॉप्स अप्लाई माड्कोंडु निम्म आल ओवर फेस न मसाज माडि आमेले ओंद स्वल्प तु ड्रई आगोदक्के बिट्टु नेक्स्ट नीवु मॉइश्चराइजर ना अप्लाई माड्कोबेकु नेक्स्ट नानु इल्ली मामा अर्थ अलोवेरा जेल फेस मॉइश्चराइजर ना यूज माड्ता इदीनि सो नानु रेगुलर बेसिस मेले हिमालय मॉइश्चराइजर ना यूज माड्तीनि बट मेकअप अंत एल्ल बंदाग नानु ई मॉइश्चराइजर ना यूज माड्तीनि बिकॉज़ इदु जेल फॉर्म अल्लि इदे मत्ते कूल अंत अन्सुत्ते निम्म फेस गे फेस सिरम अप्लाई माडि अप्लाई माड्दाग तुंबाने चेन्नागि फील कोडुत्ते सो अदक्कोस्कर नानु मेकअप अंत एल्ल बंदाग ई जेल बेस्ड मॉइश्चराइजर ना प्रिफर माड्तीनि सो तुंबाने चेन्नागिदे इदु 99 रुपीस कॉस्ट आयितु इदु जस्ट सैंपल प्रॉडक्ट निम्गे बेकु अंत अंद्रे दोड प्रॉडक्ट मेले इन्वेस्ट माड्बहुदु नानु टेस्ट माडोण अंदुबिट्टु ई रीति स्माल प्रॉडक्ट न तर्सिकोंडिरोदु बंदु फाउंडेशन न अप्लाई माड्कोळ्ता इदीनि नीवु मॉइश्चराइजर आद मेले सन्स्क्रीन अप्लाई माड्कोळ्ळि नानु वीडियो गे माड्ता इरोदरिंद सन्स्क्रीन अप्लाई माडोदक्के होग्ता इल्ल इफ इन केस नीवु सन्स्क्रीन न यूज माड्तीरा अंद्रे प्लम सन्स्क्रीन न यूज माडि तुंबाने चेन्नागिदे सो इदर कॉस्ट नोडोदाद्रे इदु 190 रुपीस कॉस्ट आगुत्ते सो इल्लि काणिस्तिदे अंत अन्कोंडिदीनि 190 कॉस्ट आगुत्ते सो तुम्बाने चेन्नागिदे फ्रेग्रेन्स एल्ल इदर बग्गे सेपरेट रिव्यू वीडियो माडिदिनि निमगे एनादरू पर्चेस माडुवंत इंटरेस्ट इद्दु फ्री इद्रे होगि ओंद सति चेक माडि नेक्स्ट नानु फाउंडेशन गे लैक्मी प्रॉडक्ट यूज माड्ता इदिनि लैक्मी फेस मैजिक स्किन टिंट्स सूफल इदु ओंद तर टिंट रीति बरुत्ते इदर कॉस्ट बंदु 170 रुपी इष्टे तगोंडिरुवंतद्दु फाउंडेशन नावु नेचुरल मेकअप लुक न माड्ता इरोद्रिंद सेटल्ड आगि इडोण लुक न सो अवागले ओंद क्लासी लुक कोडुत्ते सो जस्ट नानु इष्टे ओंद पंप ऑफ फाउंडेशन ತಗೊಂಡಿದ್ದೀನಿ ಸೋ ನಾನು ಇದನ್ನೇ ಆಲ್ ಓವರ್ ದ ಫೇಸ್ ಕವರ್ ಮಾಡ್ತೀನಿ ಇದು ಹೈ ಕವರೇಜ್ ಕೂಡ ಇದೆ ನಾನು ಆದಷ್ಟು ಬೇಗ ಫೌಂಡೇಶನ್ಗಳ ಎಲ್ಲ ನನ್ನ ಹತ್ರ ಇರುವಂಥ ಫೌಂಡೇಶನ್ಗಳ ರಿವ್ಯೂ ಆದಷ್ಟು ಬೇಗ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ ಆವಾಗ ನಾನು ತಿಳಿಸ್ತೀನಿ ಯಾವ್ಯಾವ ಫೌಂಡೇಶನ್ ಎಷ್ಟು ಕವರೇಜ್ ಇದೆ ಹೇಗೆ ಯೂಸ್ ಮಾಡಬೇಕು ಮತ್ತು ಅದರ ಕಾಸ್ಟ್ ಎಲ್ಲನೂ ನಾನು ಈ ವಿಡಿಯೋದಲ್ಲಿ ಜಾಸ್ತಿ ಡೀಟೇಲ್ ಆಗಿ ಫೌಂಡೇಶನ್ ಬಗ್ಗೆ ಮಾತಾಡೋಕೆ ಹೋಗಲಿಲ್ಲ ಬಿಕಾಸ್ ನಾನು ಸಪ್ರೇಟ್ ವಿಡಿಯೋ ಮಾಡೋ ಪ್ಲ್ಯಾನ್ ಇರೋದ್ರಿಂದ ನಾನು ಈ ವಿಡಿಯೋದಲ್ಲಿ ಏನೂ ಜಾಸ್ತಿ ಇನ್ಫಾರ್ಮೇಷನ್ ಹೇಳಲಿಲ್ಲ ಇದು ನೋಡ್ತಾ ಇರ್ಬೋದು ಈ ಫೌಂಡೇಶನ್ ನಾನು ಲ್ಯಾಕ್ಮಿದು ಆಗಲೇ ಹೇಳಿದಾಗೆ ನೀಟಾಗಿ ಬ್ಲೆಂಡ್ ಆಗುತ್ತೆ ನನ್ನ ಕೈಯಲ್ಲಿ ಕೂಡ ಬ್ಲೆಂಡ್ ಮಾಡಿ ತೋರಿಸ್ತಾ ಇದ್ದೀನಿ ಹಾಗೆ ಬ್ಲೆಂಡರಲ್ಲೂ ಕೂಡ ಬ್ಲೆಂಡ್ ಮಾಡಿ ತೋರಿಸ್ತೆ ತುಂಬಾ ಚೆನ್ನಾಗಿ ನೀಟಾಗಿ ಬ್ಲೆಂಡ್ ಆಗುತ್ತೆ ಎಲ್ಲೂ ಪ್ಯಾಚಿ ಅಂತ ಅನ್ಸಲ್ಲ ನೀವು ಬ್ಲೆಂಡ್ ಮಾಡಬೇಕಾದ್ರೆ ಡ್ಯಾಬ್ ಮಾಡಬೇಕು ರಬ್ ಮಾಡಬಾರ್ದು ಅವಾಗ ನೀಟಾಗಿ ಬ್ಲೆಂಡ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಫೌಂಡೇಶನ್ ತುಂಬಾನೇ ಈಜಿ ಬ್ಲೆಂಡ್ ಮಾಡೋದಕ್ಕೂ ಕೂಡ ನಾನು ಬ್ಲೆಂಡರ್ ಅಲ್ಲೂ ಅಂದ್ರೆ ಬ್ಯೂಟಿ ಬ್ಲೆಂಡರ್ ಅಲ್ಲೂ ಬ್ಲೆಂಡ್ ಮಾಡಿ ತೋರಿಸ್ತೆ ಮತ್ತೆ ಕೈಯಲ್ಲಿ ಬ್ಲೆಂಡ್ ಮಾಡಿ ತೋರಿಸ್ತೆ ತುಂಬಾನೇ ಈಜಿಯಾಗಿ ಬ್ಲೆಂಡ್ ಆಗುತ್ತೆ ನಾನು ಎಲ್ಲಿ ಡಾರ್ಕ್ ಸ್ಪಾಟ್ಸ್ ಇದೆ ಪಿಂಪಲ್ಸ್ ಸ್ವಲ್ಪ ಜಾಸ್ತಿ ಕಾಣುತ್ತೆ ಅಲ್ಲಿ ಮಾತ್ರ ಫೌಂಡೇಶನ್ ಅಪ್ಲೈ ಮಾಡಿದಿನಿ ಸೋ ದಟ್ ನೀಟಾಗಿ ನ್ಯಾಚುರಲ್ ಆಗಿ ಕಾಣುತ್ತೆ ಅಂತ ಸೊ ನೆಕ್ಸ್ಟ್ ನಾನು ಕಾಂಪ್ಯಾಕ್ಟ್ ನ ಯೂಸ್ ಮಾಡ್ತಾ ಇದ್ದೀನಿ ನಾನು ಬಂದು ಲ್ಯಾಕ್ಮಿ ಅವರ ಕಾಂಪ್ಯಾಕ್ಟ್ ಯೂಸ್ ಮಾಡ್ತಾ ಇರೋದು ಇದರ ಕಾಸ್ಟ್ ಬಂದು 170 ರುಪೀಸ್ ಸೊ ತುಂಬಾನೇ ಚೆನ್ನಾಗಿದೆ ಇದು ಕೂಡ ಅಷ್ಟೇ ಈ ರೀತಿ ಕಾಣುತ್ತೆ ನಿಮಗೆ ಶೇಡ್ ಎಲ್ಲ ನನಗೆ ಶೇಡ್
ಇಲ್ಲ ಯಾವುದು ಅಂತ ಗೊತ್ತಿಲ್ಲ ಇದು. ಸೊ ಬಟ್ ಚೆನ್ನಾಗಿದೆ, 170 ರುಪೀಸ್ ವರ್ತ್ ಅಂತ ನನಗೆ ಅನಿಸುತ್ತೆ. ಸೊ ಫೌಂಡೇಶನ್ ಅಪ್ಲೈ ಮಾಡಾದ್ಮೇಲೆ ನಾನು ಕಾಂಪ್ಯಾಕ್ಟ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಫೌಂಡೇಶನ್ ನೀವು ಎಲ್ಲ ಅಪ್ಲೈ ಮಾಡಿದ್ರೆ ಅಲ್ಲಿ ಸ್ವಲ್ಪ ಕಾಂಪ್ಯಾಕ್ಟ್ನ ಅಪ್ಲೈ ಮಾಡ್ಕೊಳ್ಳಿ. ಸೊ ದಟ್ ಅವಾಗ ನಿಮಗೆ ಪ್ಯಾಕ್ಡ್ ಅಂತ ಅನಿಸುತ್ತೆ ಮೇಕಪ್, ಇಲ್ಲ ಅಂದರೆ ಒಂಥರ ಬೂದ್ ಬೂದ್ಗೆ ಅಂತ ಅನಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಫೌಂಡೇಶನ್ ತೊಗೊಂಡು ಒಂದು ಸ್ವಲ್ಪ ಡಸ್ಟ್ ಔಟ್ ಮಾಡ್ಕೊಳ್ತೀನಿ. ಸೊ ದಟ್ ಎಕ್ಸೆಸ್ ಏನಾದರೂ ಇದ್ರೆ ಹೋಗಲಿ, ಜಾಸ್ತಿ ಫೇಸ್ ಮೇಲೆ ಕೂರಬಾರ್ದು ಅದು ಅಂತ ನನ್ನ ಒಪಿನಿಯನ್. ನನಗೆ ಅಷ್ಟು ಇಷ್ಟ ಆಗಲ್ಲ ಕಾಂಪ್ಯಾಕ್ಟ್ ಅಪ್ಲೈ ಮಾಡ್ಕೊಳ್ಳೋದು, ಒಂಥರ ನನಗೆ ಇರಿಟೇಟ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಮಿನಿಮಲ್ ಆಗಿ ಅಪ್ಲೈ ಮಾಡ್ಕೊಳ್ತೀನಿ ಕಾಂಪ್ಯಾಕ್ಟ್ನ ಕೂಡ. ನಾನು ಆಗಲೇ ಹೇಳ್ದಾಗೆ ನನಗೆ ಕಾಂಪ್ಯಾಕ್ಟ್ ಅಷ್ಟು ಇಷ್ಟ ಆಗಲ್ಲ. ನನ್ನ ಹತ್ರ ಕಾಂಪ್ಯಾಕ್ಟ್ ಲ್ಯಾಕ್ಮಿದು ಸಪ್ರೇಟ್ ಆಗೂ ಇದೆ, ಹಾಗೆ ಐ ಶ್ಯಾಡೋ ಪ್ಯಾಲೆಟಲ್ಲಿ ಬಂದಿರೋವಂಥ ಕಾಂಪ್ಯಾಕ್ಟ್ ಕೂಡ ಇದೆ. ನನಗೆ ಲ್ಯಾಕ್ಮಿ ಕಾಂಪ್ಯಾಕ್ಟ್ ಯೂಸ್ ಮಾಡೋದಕ್ಕಿಂತ ನನಗೆ ಐ ಶ್ಯಾಡೋ ಪ್ಯಾಲೆಟಲ್ಲಿ ಬಂದಿರುವಂಥ ಕಾಂಪ್ಯಾಕ್ಟ್ ಯೂಸ್ ಮಾಡೋಕ್ಕೆ ಇಷ್ಟ. ಇಲ್ಲಿ ಬಯೋಲಿನ್ ಅವರ ಲಿಪ್ ಬಾಮ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಸನ್ನಿ ಹರ್ಬಲ್ಸ್ ಲಿಪ್ ಬಾಮ್ನ ಕೂಡ ಯೂಸ್ ಮಾಡ್ತಾ ಇರ್ತೀನಿ. ಇದು ಎರಡರ ಡಿಫ್ರೆನ್ಸ್ ಏನು ಅಂತ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕಾದರೆ ಹೋಗಿ ಚೆಕ್ ಮಾಡ್ಬೋದು. ಸೊ ಲಿಪ್ಸ್ಟಿಕ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಲಿಪ್ ಬಾಮ್ನ ಅಪ್ಲೈ ಮಾಡೋದ್ರಿಂದ ನಿಮ್ಮ ಲಿಪ್ಸ್ ಬ್ಲ್ಯಾಕ್ ಆಗೋದು, ಡಾರ್ಕ್ ಆಗೋದು ಈ ರೀತಿ ಅನ್ಸಲ್ಲ ಲಿಪ್ಸ್ಟಿಕ್ ಅಪ್ಲೈ ಮಾಡಿ ರಿಮೂವ್ ಮಾಡಿದ್ಮೇಲೆ. ಸೊ ಅದಕ್ಕೋಸ್ಕರ ಮೇಕಪ್ ಸ್ಟಾರ್ಟ್ ಮಾಡೋವಾಗೆ ಹಚ್ಕೋಬೇಕು ಲಿಪ್ ಬಾಮ್ನ ನಾನು, ಬಟ್ ಈಗ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ನೋ ಪ್ರಾಬ್ಲಮ್, ಬಟ್ ಅಪ್ಲೈ ಮಾಡೋದು ಇಂಪಾರ್ಟೆಂಟ್. ಒಂದು ಸ್ವಲ್ಪ ಐ ಶ್ಯಾಡೋನ ಕೂಡ ಅಪ್ಲೈ ಮಾಡ್ಕೊಳ್ಳೋಣ, ಬಟ್ ಅದನ್ನು ಕೂಡ ನ್ಯಾಚುರಲ್ ಆಗಿ ಇಡೋಣ. ನಾನು ಜಸ್ಟ್ ಈ ರೀತಿ ಶಿಮ್ಮರ್ ಶೇಡ್ಸ್ ಏನಿದೆ ಈ ಪ್ಯಾಲೆಟ್ ಅಂದರೆ ಈ ರೋಲ್ ಏನಿದೆ ಆ ಶೇಡ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಅದರಲ್ಲೂ ನಾನು ಈ ಸೆಕೆಂಡ್ ಶೇಡ್ ಏನಿದೆ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ನ್ಯಾಚುರಲ್ ಆಗಿ ಕಾಣುತ್ತೆ ಅಂತ, ಮತ್ತು ಗ್ಲಿಟರ್ ಲುಕ್ನ ಕೂಡ ಕೊಡುತ್ತೆ ನ್ಯಾಚುರಲ್ ಆಗಿದ್ದರೂ ಕೂಡ. ಸೊ ಈ ಶೇಡ್ನ ಅಪ್ಲೈ ಮಾಡ್ಕೊಳ್ತೀನಿ. ನ್ಯಾಚುರಲ್ ಮೇಕಪ್ ಮಾಡ್ತಾ ಇರೋದ್ರಿಂದ ನಾನು ಗೋಲ್ಡ್ ಕಲರ್ ಐ ಶ್ಯಾಡೋ ತೊಗೊಂಡೆ, ನ್ಯಾಚುರಲ್ ಆಗಿ ಮಿನಿಮಲ್ ಆಗಿ ಕಾಣುತ್ತೆ ಅಂತ. ಸೊ ಐ ಶ್ಯಾಡೋ ಕೂಡ ಅಪ್ಲೈ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ನ್ಯಾಚುರಲ್ ಆಗಿ ಕಾಣ್ತಿದೆ. ನೆಕ್ಸ್ಟ್ ನಾನು ಇಲ್ಲಿ ಐಲೈನರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನಾನು ಪೆನ್ಸಿಲ್ ಐಲೈನರ್ನ ಪ್ರಿಫರ್ ಮಾಡ್ತೀನಿ, ನಂಗೆ ಅದೇ ಕಂಫರ್ಟಬಲ್. ನೀವು ಲಿಕ್ವಿಡ್ ಐಲೈನರ್ನ ಕೂಡ ರಿಪ್ಲೇಸ್ ಮಾಡ್ಕೋಬಹುದು ಈ ಪ್ಲೇಸಲ್ಲಿ. ಪೆನ್ಸಿಲ್ ಐಲೈನರಲ್ಲಿ ಇಷ್ಟ ಆಗುವಂಥದ್ದು ಏನು ಅಂತ ಅಂದರೆ ಇನ್ಸ್ಟೆಂಟ್ ಮ್ಯಾಟ್ ಲುಕ್ನ ಕೊಡುತ್ತೆ. ಅಪ್ಲೈ ಮಾಡ್ಕೊಂಡಿದ ತಕ್ಷಣ ನೀವು ಅದು ಆರ ತನಕ ಕಾಯಬೇಕು, ಡ್ರೈ ಆಗಬೇಕು ಅನ್ನೋದಿಲ್ಲ. ಇನ್ಸ್ಟೆಂಟ್ ಆಗಿ ಒಂಥರ ಮ್ಯಾಟ್ ಫಿನಿಶ್ ಲುಕ್ನ ಕೊಡುತ್ತೆ. ನೆಕ್ಸ್ಟ್ ನಾನು ಐಬ್ರೋಸ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ, ಐ ಶ್ಯಾಡೋ ಪ್ಯಾಲೆಟ್ ಯೂಸ್ ಮಾಡಿಕೊಂಡೆ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಅದು ಹೇಗೆ ಮಾಡೋದು ಅಂತ ನನ್ನ ಲಾಸ್ಟ್ ಮೇಕಪ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ಒಂದ್ಸತಿ ನೋಡ್ಕೊಂಬನ್ನಿ. ನಾನು ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ಬಿಕಾಸ್ ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಐಬ್ರೋಸ್ ಪಾರ್ಟ್ ಕೂಡ ಮುಗಿತು. ನೆಕ್ಸ್ಟ್ ನಾನು ಇಲ್ಲಿ ಮಸ್ಕಾರನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಯಾವುದೇ ಬ್ರ್ಯಾಂಡೆಡ್ ಮಸ್ಕಾರ ಅಲ್ಲ, ಇದರ ಕಾಸ್ಟ್ ಎಲ್ಲ ಹೇಳೋದಕ್ಕೆ 100 ರುಪೀಸ್ ಅಂತ ಅನಿಸುತ್ತೆ. ಬಟ್ ನಂಗೆ ನೆನಪಿಲ್ಲ, ತುಂಬಾ ವರ್ಷ ಆಯಿತು ನಾನು ಇದನ್ನು ತೊಗೊಂಡು. ನಾನು ಯೂಸ್ ಮಾಡ್ತಾ ಇದ್ದೀನಿ, ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಬಂದಿಲ್ಲ ಇದನ್ನು ಯೂಸ್ ಮಾಡಿದಾಗ. ಕೆಲವ್ರಿಗೆ ಲೋಕಲ್ ಸ್ಟೋರ್ ಯೂಸ್ ಮಾಡಿದ್ರೆ ಲ್ಯಾಶಸ್ಗೆ ಏನಾದರೂ ಆಗುತ್ತೆ ಅನ್ನೋ ಭಯ ಇರುತ್ತೆ. ಸೊ ಅಂಥವ್ರು ನೋಡಿಕೊಂಡು ಯೂಸ್ ಮಾಡಿ. ನನಗೆ ಯಾವುದೇ ರೀತಿ ಇದನ್ನು ಅಪ್ಲೈ ಮಾಡಿದಾಗಿಂದ ಪ್ರಾಬ್ಲಮ್ ಬಂದಿಲ್ಲದೆ ಇರೋದ್ರಿಂದ ನಾನು ಇದರಲ್ಲೇ ಕಂಫರ್ಟಬಲ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇಲ್ಲಿ ಪೌಡರ್ ಬ್ಲಷ್ನ ಬಳಸ್ತಾ ಇದ್ದೀನಿ, ಪಿಂಕ್ ಶೇಡ್. ನಾನು ಟಿಂಟ್ ಅಥವಾ ಬ್ಲಷ್ನ ಯೂಸ್ ಮಾಡ್ತೀನಿ. ನಿಮಗೆ ಟಿಂಟ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು, ನಾವು ಕೂಡ ಟಿಂಟ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಬೆಲಾವಿಟ ಆರ್ಗ್ಯಾನಿಕ್ ಅನ್ನೋ ಒಂದು ಬ್ರ್ಯಾಂಡಿನ ಟಿಂಟ್ ನಾನು ಯೂಸ್ ಮಾಡೋದು. ಅದರ ಬಗ್ಗೆ ನಾನು ಸಪ್ರೇಟ್ ವಿಡಿಯೋ ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ನೋಡುವಂಥ ಇಂಟ್ರೆಸ್ಟ್ ಇದ್ದರೆ, ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಹೋಗಿ ಆ ವಿಡಿಯೋನ ಚೆಕ್ ಮಾಡಿ. ಅದರಲ್ಲಿ ನಾನು ಪ್ರಾಡಕ್ಟ್ ಲಿಂಕ್ನ ಕೂಡ ಕೊಟ್ಟಿದ್ದೀನಿ. ಹೈಲೈಟರ್ ಅಪ್ಲೈ ಮಾಡಿದ್ಮೇಲೆ ನಿಮ್ಗೆ ಈ ಗ್ಲೋ ಕಾಣಿಸ್ತಿದೆ ಅಂತ ಅನ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಹೈಲೈಟ್ ಆಗುತ್ತೆ, ನಿಮಗೆ ಇಷ್ಟ ಆದರೆ ಅಪ್ಲೈ ಮಾಡ್ಕೋಬಹುದು. ಸೊ ಮೇಕಪ್ನ ಲಾಸ್ಟ್ ಪಾರ್ಟ್ಗೆ ಬಂದಿದ್ದೀವಿ. ನಾನು ಇವಾಗ ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಲಿಪ್ಸ್ಟಿಕ್ ಬಂದು ನಾನು ಇದನ್ನ ಅಪ್ಲೈ ಮಾಡ್ತಾ ಇದ್ದೀನಿ, ಹುಡಾ ಬ್ಯೂಟಿ 06 ಶೇಡ್ ಇದು. ನನ್ನ ಔಟ್ಫಿಟ್ ಪೂರ ವೈಟ್ ಆಗಿರೋದ್ರಿಂದ ನಾನು ಈ ಶೇಡ್ ಆಫ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಕಾಂಟ್ರಾಸ್ಟ್ ಆಗಿ ಕಾಣುತ್ತೆ ಅಂತ. ಸೊ ಲಾಸ್ಟ್ ಇಯರಿಂಗ್ಸ್ನ ಕೂಡ ವೇರ್ ಮಾಡ್ತಾ ಇದ್ದೀನಿ, ಈ ಥರ ಸಿಲ್ವರ್ ಇಯರಿಂಗ್ಸ್ನ ಚೂಸ್ ಮಾಡಿದ್ದೀನಿ. ನಿಮಗೆ ಬೇಕು ಅಂತ ಅಂದರೆ ಬ್ಲ್ಯಾಕ್ ಕಲರ್ನ ಕೂಡ ಚೂಸ್ ಮಾಡ್ಕೋಬಹುದು, ಅಥವಾ ಡಾರ್ಕ್ ಬ್ಲೂ ಅಥವಾ ವೈಟ್ನ ಕೂಡ ಚೂಸ್ ಮಾಡ್ಬೋದು. ನನ್ನ ಡ್ರೆಸ್ ಬಂದು ಒಂಥರ ಹಾಫ್ ವೈಟ್ ಕಲರಲ್ಲಿದೆ. ಸೊ ಈ ರೀತಿ ಇಯರಿಂಗ್ಸ್ ವೇರ್ ಮಾಡಿದಾಗ ಒಂದು ಸ್ವಲ್ಪ ವೆಸ್ಟರ್ನ್ ಲುಕ್ನ ಕೊಡುತ್ತೆ. ಈ ಥರ ಮೇಕಪ್ನ ನೀವು ಪಾರ್ಟಿಗೂ ಕೂಡ ಟ್ರೈ ಮಾಡ್ಬೋದು, ಅಥವಾ ಡಿನ್ನರ್ಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಡೆಫಿನೆಟ್ಟಾಗಿ ಈ ರೀತಿ ಗ್ಲ್ಯಾಮ್ ಮೇಕಪ್ನ ನೀವು ನೈಟ್ ಟೈಮ್ಸ್ ಎಲ್ಲ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಾನು ಕೈಗೆ ವಾಚ್ನ ವೇರ್ ಮಾಡ್ತಾ ಇದ್ದೀನಿ. ನಾನು ಹೇರ್ ಸ್ಟೈಲ್ ಎಲ್ಲ ಏನು ತೋರಿಸಲ್ಲ, ಬಿಕಾಸ್ ದಿಸ್ ಇಸ್ ಜಸ್ಟ್ ಅ ಮೇಕಪ್ ವಿಡಿಯೋ. ನಾನು ಹೇರ್ ಸ್ಟೈಲ್ಗಂತಲೇ ಸಪ್ರೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಒಂದು 5 ಹೇರ್ ಸ್ಟೈಲ್ಸ್ನ ಅದರಲ್ಲಿ ತೋರಿಸ್ತೀನಿ. ಸೊ ಇವಾಗ ನಾನು ಹೇರ್ ಸ್ಟೈಲ್ ಮಾಡ್ಕೊಂಡು ಬರ್ತೀನಿ, ಹೇಗೆ ಕಾಣುತ್ತೆ ಅಂತ
ತೋರಿಸ್ತೀನಿ. ಹೇರ್ ಸ್ಟೈಲ್ ಅಂತ ಏನು ಜಾಸ್ತಿ ಮಾಡಿಲ್ಲ. ಈ ರೀತಿ ಮಾಡರ್ನ್ ಡ್ರೆಸ್ಗೆ ನೀವು ಮೆಸ್ಸಿ ಬನ್ ಅಥವಾ ಬನ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಅದೇ ರೀತಿ ಮಾಡಿ ನನ್ನ ಫ್ರಂಟ್ ಬ್ಯಾಂಗ್ಸ್ ಏನಿದೆ ಅದನ್ನ ಮುಂದೆ ಬಿಟ್ಟಿದ್ದೀನಿ. ಸೊ ನಿಮಗೆ ಈ ಲುಕ್ ಇಷ್ಟ ಆಯ್ತು ಅಂತ ಕಂಪ್ಲೀಟ್ ಆಗಿ ನನ್ನ ಮೇಕಪ್ ಲುಕ್ ನ ಹಾಕ್ತೀನಿ, ಹೋಗಿ ನೋಡಿ. ಇದಾಗಿತ್ತು ಫೈನಲ್ ಲುಕ್, ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ನನಗೆ ತುಂಬಾನೇ ಇಷ್ಟ ಆಯಿತು. ನಾನು ಅನ್ಕೊಂಡಿರಲಿಲ್ಲ ಸ್ಟಾರ್ಟಿಂಗಲ್ಲಿ ಈ ರೀತಿ ಒಂದು ಗ್ಲ್ಯಾಮ್ ಲುಕ್ ಬರುತ್ತೆ ಅಂತ. ತುಂಬಾನೇ ನ್ಯೂಟ್ರಲ್ ಆಗಿ ನ್ಯೂಡ್ ಆಗಿ ಕಾಣಿಸ್ತಿದೆ ಮೇಕಪ್, ತುಂಬ ಹೆವಿಯಾಗಿ ಕಾಣಿಸ್ತಾ ಇಲ್ಲ. ಮೇಕಪ್ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಅನ್ನಿಸ್ತಾ ಇಲ್ಲ. ಜಸ್ಟ್ ಲಿಪ್ಸ್ಟಿಕ್ ಮಾತ್ರ ಹೈಲೈಟ್ ಆಗಿ ಪಾಪ್ ಅಪ್ ಮಾಡಿದ್ದೀನಿ. ಸೊ ಈ ಡ್ರೆಸ್ಗೆ ಈ ಲಿಪ್ಸ್ಟಿಕ್ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಐ ಹೋಪ್ ನಿಮಗೆ ಈ ಮೇಕಪ್ ವಿಡಿಯೋ ಇಷ್ಟ ಆಯಿತು ಅಂತ. ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು, ಈ ಲುಕ್ ತುಂಬಾನೇ ಚೆನ್ನಾಗಿ ಬಂತು. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ನಾನು ಯಾವ ರೀತಿ ಲುಕ್ ನ ಕ್ರಿಯೇಟ್ ಮಾಡಬೇಕು ಅಂತ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಇದೇ ರೀತಿ ಹೆಚ್ಚು ಹೆಚ್ಚು ಒಳ್ಳೆ ಲುಕ್ಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಹಾಗೆ ವ್ಲಾಗ್ಸ್ ವಿತ್ ಅಂಕಿತ ಅಂತ, ಅದು ಅಂಕಿತ ಚಾನಲ್, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬಿಗ್ ಬಾಸ್ ಲೈವ್ ಅಪ್ಡೇಟ್ಸ್ ಎಲ್ಲ ಸಿಗ್ತಾ ಇರುತ್ತೆ. ಎಷ್ಟೊಂದು ರೀತಿ ಮೇಕಪ್ ಲುಕ್ಸ್ ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿಲ್ಲ ಅಂದ್ರೆ ಈಗ ಹೋಗಿ ಚೆಕ್ ಮಾಡಿ. ಸೊ ಮೀಟ್ ಯು ಆಲ್ ಇನ್ ಮೈ ನೆಕ್ಸ್ಟ್ ವಿಡಿಯೋಸ್ ಅಂತ. ಟೇಕ್ ಕೇರ್, ಬೈ ಬೈ.